ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕರಾಗಿ ಸುಮಾರು 17 ವರ್ಷಗಳ ಕಾಲ ಅತ್ಯಂತ ಪ್ರಾಮಾಣಿಕವಾದಂಥ ಸೇವೆಯನ್ನು ಬಡವರ್ಗದ ತಂದೆ ತಾಯಂದರ ಕುಟುಂಬಗಳ ರಕ್ಷಣೆಗೆ ಅತ್ಯಂತ ಪ್ರಾಮಾಣಿಕವಾದಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಮ್ಮ ಕುಟುಂಬದವರೇ, ಆದರೆ ನಾನು ಅವರನ್ನು ಮೆಚ್ಚಿ ಮಾತನಾಡ್ತಾ ಇದ್ದೇನೆ ಅಂತಕ್ಕಂಥ ಯಾರು ಅನ್ಯ ಭಾವಿಸ್ತಕ್ಕಂಥದ್ದು ಬೇಕಿಲ್ಲ. ಆದರೆ ನಮಗೆ ಒಂದು ಹೆಮ್ಮೆ ಇದೆ, ನಮ್ಮ ಕುಟುಂಬದಲ್ಲೇ ಇವತ್ತು ಲಕ್ಷಾಂತರ ಕುಟುಂಬದ ಜೀವವನ್ನು ಉಳಿಸ್ತಕ್ಕಂಥದ್ರಲ್ಲಿ ದೇಶದಲ್ಲೆಲ್ಲ ವಿದೇಶದಲ್ಲೂ ಒಂದು ದಾಖಲೆಯ ನಿರ್ಮಾಣ ಮಾಡಿರ್ತಕ್ಕಂಥವರು ಡಾಕ್ಟರ್ ಮಂಜುನಾಥ್ ಅವರು. ಆ ಜಯದೇವ ಆಸ್ಪತ್ರೆ ಎಂದೂ ಸಹ ಆರೋಗ್ಯದ ಒಂದು ಸಮಸ್ಯೆಗೆ ಒಳಗಾಗಿ ಪ್ರಾಣವನ್ನು ಉಳಿಸ್ಲಿಕ್ಕೆ ಹೋದಾಗ ಹಣವನ್ನು ಕಟ್ಟುವಂತಕ್ಕಂಥ ಹೇಳಲಿಲ್ಲ. ಅಲ್ಲಿ ಅವರು ಒಂದು ಸ್ಲೋಗನ್ ಇಟ್ಕೊಂಡಿದ್ದಾರೆ ಅಲ್ಲಿ ಜಯದೇವ ಆಸ್ಪತ್ರೆಯಲ್ಲಿ, ಪ್ರಥಮವಾಗಿ ಚಿಕಿತ್ಸೆಯನ್ನು ಕೊಡಿ, ನಂತರ ಮುಂದಿನ ಒಂದು ಪ್ರೊಸೀಜರ್ಸ್ಗಳಿರಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಇಡ್ತಿದ್ದಾರೆ. ಅಲ್ಲಿ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಥಮ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಲವಾರು ಜನ ಈ ಭಾಗದ ಪ್ರಮುಖರು ನನಗೆ ವೈಯಕ್ತಿಕವಾಗಿ ರಾಜಕೀಯವಾಗಿ ಒಂದಲ್ಲ ಒಂದು ರೀತಿ ಬೆಂಬಲ ಕೊಟ್ಟಂಥವರಿದ್ದಾರೆ. ನಮ್ಮ ಮಾಜಿ ಶಾಸಕರಾಗಿದ್ದಂಥ ಈ ಭಾಗದ ಉತ್ತರಳ್ಳಿ ಕ್ಷೇತ್ರದ ಹಿರಿಯ ನಾಯಕರು ಶ್ರೀನಿವಾಸ್ ಅವರು, ಅವ್ರ ಮಗ ಇವತ್ತು ಇಲ್ಲದೆ ಕೂತಿರೋ ಬಹುಶಃ ಅವರು ಈ ಭಾಗದ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಎಲ್ಲರೂ ವೇದಿಕೆಯ ಮೇಲಿದ್ದಾರೆ. ತಾವೆಲ್ಲರೂ ಇವತ್ತು ಒಂದು ಮಾತನ್ನು ನಾನು ನೆನಪಿಸ್ಕೊಳ್ಳಲಿಕ್ಕೆ ಬಯಸ್ತೇನೆ. ನಾನು ಬಹುಶಃ ರಾಜಕೀಯಕ್ಕೆ ಬರ್ತೀನಿ ಅಂತ ಅಂದ್ಕೊಂಡವನಲ್ಲ. ನನಗೂ ಸಹ ಅಶೋಕ್ ಅವರಿಗೆ ರಾಜಕೀಯವಾಗಿ ಯಾವ ರೀತಿಯಲ್ಲಿ ಜನ್ಮ ಕೊಟ್ಟಂಥ ಅವತ್ತಿನ ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರ, ನಾನು 1994 ರಾಜಕಾರಣಕ್ಕೆ ಬಂದಂಥ ಸನ್ನಿವೇಶದಲ್ಲಿ ನನಗೂ ಸಹ ರಾಜಕೀಯವಾಗಿ ಜನ್ಮ ಕೊಟ್ಟಂಥವರು ಇಲ್ಲಿ 1000 ಜನ ತಾಯಂದಿರು ಹಿರಿಯರು ಕೂತಿದ್ದೀರಿ ಅಂತಕ್ಕಂಥದ್ದನ್ನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಒಂದು ನಾನು ರಾಜಕೀಯವಾಗಿಲಿ ಮಾತನಾಡಬಾರದು, ಮಂಜುನಾಥ್ ಅವರು ಬಹುಶಃ ಅತ್ಯಂತ ಸೂಕ್ಷ್ಮವಾಗಿ ಒಂದು ಮಾತು ಹೇಳಿದರು, ದೇವತ್ವ ಮಾನವತ್ವ ಆ ಮೃಗತ್ವಂತ ಬಗ್ಗೆ ಹೇಳಿದ್ದಾರೆ. ಇಲ್ಲಿ ನಾವು ರಾಜಕೀಯವನ್ನು ಮಾತನಾಡಬಾರದು. ಆದರೆ ಒಂದು ಈ ಶಿವರಾತ್ರಿಯ ಸಂದರ್ಭದಲ್ಲಿ ನಾನು ಈ ವೇದಿಕೆ ಮುಖಾಂತರ ನಾಡಿನ ಜನತೆಗೆ ಮನವಿ ಮಾಡ್ತಕ್ಕಂಥದ್ದು, ಪ್ರತಿದಿನ ನಾವೇನಾದರೂ ಮಾಧ್ಯಮಗಳಲ್ಲಿ ಟಿವಿಗಳಲ್ಲೋ ಪತ್ರಿಕೆಗಳನ್ನು ತೆಗೆದಾಗ ಆ ಮೃಗೀಯ ಭಾವನೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಕುಟುಂಬಗಳಲ್ಲಿ ಜನ್ಮ ಕೊಟ್ಟಂಥ ತಂದೆ ತಾಯಂದಿರು, ಜೊತೆಯಲ್ಲಿ ಹುಟ್ಟಿದಂಥ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರ ಹಿಂದೆ ಇದ್ದಂಥ ಬಾಂಧವ್ಯಗಳು ಇವತ್ತು ನಾವು ಕಾಣ್ತಾ ಇಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ಆಸ್ತಿಗೋಸ್ಕರವಾಗಿ ಜೊತೆಯಲ್ಲಿ ಜನ್ಮ ತಾಳಿರ್ತಕ್ಕಂಥ ಅಣ್ಣ ತಮ್ಮಂದಿರುಗಳನ್ನೇ ಇವತ್ತು ಕೊಲೆ ಮಾಡತಕ್ಕಂಥದ್ದು, ಹಲವಾರು ರೀತಿಯ ಅಮಾನವೀಯ ಘಟನೆಗಳು ನಡೀತಾ ಇದ್ದಾವೆ. ಇದು ಇವತ್ತು ಹೋಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಿಮ್ಮೆಲ್ಲರಲ್ಲಿ ನಿಮ್ಮ ಕುಟುಂಬಗಳಲ್ಲಿ ಒಂದು ನೆಮ್ಮದಿಯ ಒಂದು ಅತ್ಯಂತ ಹಿಂದಿನ ಬಾಂಧವ್ಯಗಳೇನಿತ್ತು ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ, ಅಂಥ ಒಂದು ಬಾಂಧವ್ಯಗಳು ನಿಮ್ಮ ಕುಟುಂಬದಲ್ಲಿ ಆ ಭಗವಂತ ಈ ಶಿವರಾತ್ರಿಯ ಸಂದರ್ಭದಲ್ಲಿ ನಿಮ್ಮ ಹೃದಯಗಳಲ್ಲಿ ಆ ರೀತಿಯ ಭಾವನೆಗಳನ್ನು ಕೊಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಪ್ರಥಮವಾಗಿ ದೇವರಿಗೆ ನಾನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತು ಇನ್ನೇನು, ಈಗಾಗಲೇ ದೇಶದಲ್ಲಿ ರಾಮನ ಒಂದು ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ಟಂಥ ಇವತ್ತೇನೋ ಒಂದು ನಾಡಿ ದೇಶದ ಜನತೆಗೆ ಅರ್ಪಣೆಯಾಗಿದೆ. ಜೈ ಶ್ರೀರಾಮ್ ಅಂತಕ್ಕಂಥ ಒಂದು ಪದ ಬಳಕೆಯನ್ನು ನೀವೆಲ್ಲರೂ ಪ್ರತಿನಿತ್ಯ ಇವತ್ತು ಬಳಕೆ ಮಾಡ್ತಕ್ಕಂಥದ್ದೇನಿದೆ, ಇವತ್ತು ಒಂದು ನಿಜವಾದ ರಾಮರಾಜ್ಯವನ್ನು ನಾವು ಸ್ಥಾಪನೆ ಮಾಡಬೇಕಾದಂಥ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಣೆ ಮಾಡೋದ್ರ ಮುಖಾಂತರ ಆ ರಾಮನಿಗೆ ನಮ್ಮ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಒಂದು ರಾಜಕೀಯವಾಗಿ ನಾನು ಎರಡು ವಿಷಯಗಳನ್ನು ಹೇಳಬೇಕಾಗ್ತದೆ, ಇಲ್ಲಿ ಮಾತನಾಡಬಾರದು. ಇದು ಧಾರ್ಮಿಕ ಕಾರ್ಯಕ್ರಮ, ಇವತ್ತು ದೇವರ ಒಂದು ಮಹಾರಾಷ್ಟ್ರ ಶಿವರಾತ್ರಿಯ ಸಂದರ್ಭದಲ್ಲಿ ಇವತ್ತೇನು ಶಿವನ ಧ್ಯಾನವನ್ನು ನಾವೆಲ್ಲ ಮಾಡಬೇಕಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಚುನಾವಣೆ ಇನ್ನು ಬಹುಶಃ ಇನ್ನೊಂದು 30-35 ದಿನಗಳ ಕಾಲ ಇದೆ. ಇಂಥ ಒಂದು ಸನ್ನಿವೇಶದಲ್ಲಿ
ನಿಮಗೆ ನಾನು ಕೈ ಜೋಡಿಸಿ ಮನವಿ ಮಾಡಲಿ. ಇವತ್ತು ಯಾವ ರೀತಿಯ ಬದುಕು, ಇವತ್ತು ಒಂದು ಕಡೆ ಪ್ರಪಂಚದಲ್ಲಿ ಭಾರತ ದೇಶ ಇವತ್ತು ಆರ್ಥಿಕವಾಗಿ ಸದೃಢವಾಗಿ ದಾಪುಗಾಲಿಟ್ಟು ನಾವು ಹೋಗ್ತಾ ಇದ್ದೇವೆ. ದೇಶದಲ್ಲಿ ಇವತ್ತು ವಿಶ್ವದಲ್ಲೇ ಮೂರನೇ ಸ್ಥಾನಕ್ಕೆ ಆರ್ಥಿಕ ಶಕ್ತಿಯನ್ನು ಇವತ್ತು ಬೆಳೆಯತಕ್ಕಂಥ ಒಂದು ವಾತಾವರಣವನ್ನು ಈಗಿನ ಒಂದು ವಾತಾವರಣದಲ್ಲಿ ನಾವೇನು ಕಾಣ್ತಾ ಇದ್ದೇವೆ, ಒಂದು ಕಡೆ ಬಡತನ ಇದೆ, ಮತ್ತೊಂದು ಕಡೆ ಶ್ರೀಮಂತಿಕೆ ಇದೆ, ಅದರ ಜೊತೆಗೆ ಹಲವಾರು ಸಮಸ್ಯೆಗಳು. ಇವತ್ತು ದೇಶ ವಿದೇಶಕ್ಕೆ ನಾವು ಏನು ಪ್ರತಿಸ್ಪರ್ಧೆಯನ್ನು ಒಡ್ಡಿದ್ದೇವೆ. ಇವತ್ತು ನಾವು ಬೆಂಗಳೂರು ನಗರದಲ್ಲಿ ಕಳೆದ ಒಂದು ವಾರದಿಂದ ಕುಡಿಯೋ ನೀರಿನ ಸಮಸ್ಯೆಯನ್ನು ನಾವೇನು ಎದುರಿಸ್ತಾ ಇದ್ದೇವೆ. ಇವತ್ತು ಬೆಳಗ್ಗೆನೂ ಸಹ ಒಂದು BBMPಯವರು BWSSPಯವರು ಒಂದು ಘೋಷಣೆ ಮಾಡ್ಕೊಂಡಿದ್ದಾರೆ, ಆದೇಶ ಹೊರಡಿಸಿದ್ದಾರೆ. ನೀವು ನಿಮ್ಮ ಮನೆಗಳಲ್ಲಿ ಕಾರ್ಗಳನ್ನು ತೊಳಿಲಿಕ್ಕಿರ್ಬೋದು, ವಾಹನಗಳನ್ನು ತೊಳಿಲಿಕ್ಕೆ ಕೈದೋಟಕ್ಕಿರ್ಬೋದು, ಇಲ್ಲ ಥಿಯೇಟ್ರ್ಗಳಲ್ಲೋ ಅಂಗಡಿಗಳಲ್ಲೋ ನೀರನ್ನು ಇವತ್ತು ನೀವು ಹೆಚ್ಚಿನ ರೀತಿಯಲ್ಲಿ ಉಪಯೋಗ ಮಾಡಿದ್ರೆ 5,000 ರೂಪಾಯಿಗಳ ದಂಡವನ್ನು ವಿಧಿಸ್ತೀವಿ ಅಂತಕ್ಕಂಥ ಇಂಥ ಒಂದು ದಿನ ಬೆಂಗಳೂರು ನಗರಕ್ಕೆ ಬರುತ್ತೆ ಅಂತಕ್ಕಂಥದ್ದು ಬಹುಶಃ ನೀವು ಯಾರೂ ಊಹೆ ಮಾಡಿರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾವ ಕೆಂಪೇಗೌಡರ ಬಗ್ಗೆ ಅಶೋಕ್ ಅವರು ಸ್ಮರಿಸ್ಕೊತಾ ಇದ್ದಾರೆ, ಅವತ್ತು ಈ ಕೆಂಪೇಗೌಡರು ಈ ಒಂದು ನಗರವನ್ನು ಕಟ್ಟಿದಾಗ 1,000 ಕೆರೆಗಳನ್ನು ಕಟ್ಟಿದಂಥದ್ದು, ಮುಂದೆ ಬೆಂಗಳೂರು ನಗರಕ್ಕೆ ನೀರಿನ ಒಂದು ಬವಣೆ ಯಾವ ರೀತಿ ಬರಬಹುದು ಅಂತಕ್ಕಂಥ ದೂರದೃಷ್ಟಿ 500 ವರ್ಷಗಳ ಹಿಂದೆ ಅವರ ಚಿಂತನೆ ಇವತ್ತು ಯಾವ ರೀತಿ ನಾವು ಅದು ಉಳಿಸ್ಕೊಂಡಿದ್ದೇವೆ ಅನ್ನೋದು ಮುಖ್ಯ. ಇಲ್ಲಿ ಪ್ರತಿನಿತ್ಯ ನಾವು ಕಾವೇರಿನ ನೀರಿಗೋಸ್ಕರವಾಗಿ ನಮ್ಮ ಹೋರಾಟ ಏನಿದೆ, ಬಹುಶಃ 92ನೇ ವಯಸ್ಸಿನ ದೇವೇಗೌಡರು ಕಳೆದ ತಿಂಗಳು ನಡೆದಂಥ ರಾಜ್ಯಸಭೆಯ ಕಲಾಪದಲ್ಲಿ ಅವರಿಗೆ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವರ ಮಂಡಿಯ ಒಂದು ಸಮಸ್ಯೆಗಳು, ವಯಸ್ಸಿನ ಸಮಸ್ಯೆಯಲ್ಲಿ ನಿಂತು ಮಾತನಾಡಲಿಕ್ಕೆ ಶಕ್ತಿ ಇಲ್ಲದೆ ಇದ್ದರೂ ಕೂತು ಇವತ್ತು ರಾಜ್ಯಸಭೆಯಲ್ಲಿ ನಮ್ಮ ನಾಡಿನ ನೀರಿನ ಒಂದು ಸಮಸ್ಯೆಗಳ ಬಗ್ಗೆ ಈ ವಯಸ್ಸಿನಲ್ಲೂ ಕೇಂದ್ರ ಸರ್ಕಾರದಲ್ಲಿ ಪರಿಣಾಮಕಾರಿಯಾಗಿ ಒಂದು ಏಕಧ್ವನಿಯಾಗಿ ಅವರ ಒಂದು ಹೋರಾಟ ಏನಿದೆ, ಇವತ್ತು ಶಾಶ್ವತವಾದಂಥ ಪರಿಹಾರಗಳು ದೊರಕಬೇಕಾದರೆ ನಾವು ಇವತ್ತು ಯಾವ ಒಂದು ಹಲವಾರು ಭಿನ್ನಾಭಿಪ್ರಾಯಗಳು ನಮ್ಮಲ್ಲಿತ್ತು, BJP ಮತ್ತು JDS ಪಕ್ಷದ ಭಿನ್ನಾಭಿಪ್ರಾಯಗಳು ಏನಿತ್ತು, ಆದರೆ JDS ಮತ್ತು BJP ನಾವು ಅಣ್ಣತಮ್ಮಂದರು ಅಂತಕ್ಕಂಥದ್ದನ್ನು ಸ್ಮರಿಸ್ಕೊತೀನಿ. ಯಾಕೆ ಅಂದರೆ ಹಿಂದೆ ಒಂದು ಬಾರಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವತ್ತು ಬಹುಶಃ 2006-07 ಇಸವಿನಲ್ಲಿ ನಡೆದಂಥ BJP ಮತ್ತು JDSನ ಸರ್ಕಾರ ರಾಜ್ಯದ ಇತಿಹಾಸದಲ್ಲಿ ಅತ್ಯುತ್ತಮವಾದಂಥ ಆಡಳಿತವನ್ನು ಕೊಟ್ಟಂಥ ಸರ್ಕಾರ ಅಂತಕ್ಕಂಥದ್ದು ಇವತ್ತು ಸಹ ಜನತೆಯ ನೆನಪಿನಲ್ಲಿರ್ತಕ್ಕಂಥದ್ದು. ಆ ರೀತಿಯ ಒಂದು ಸರ್ಕಾರ ಬರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರ ಜೊತೆಗೆ ಕೇಂದ್ರದಲ್ಲಿ ನಮ್ಮ ಒಂದು ಒಡನಾಟವನ್ನು ಇವತ್ತೇನು ನರೇಂದ್ರ ಮೋದಿಯವರ ಜೊತೆಯಲ್ಲಿ ದೇವೇಗೌಡರು ಬೆಳೆಸ್ಕೊಂಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಕಳೆದ 77 ವರ್ಷಗಳಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳೇನಿದೆ ಅದನ್ನು ಈ ಒಂದು ಸಂದರ್ಭದಲ್ಲಿ ಪರಿಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಶಕ್ತಿಯನ್ನು ಧಾರೆ ಇರಲಿಕ್ಕೆ ನಿಮ್ಮ ಒಂದು ಬದುಕಿನ ಒಂದು ಯಾವ ಒಂದು ಹಕ್ಕುಗಳನ್ನು ಪಡೀಲಿಕ್ಕೆ ಈ ಬಾರಿ ತಮ್ಮೆಲ್ಲರ ಒಂದು ಆಶೀರ್ವಾದವನ್ನು ಕನ್ನಡ ನಾಡಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ದೃಷ್ಟಿಯಿಂದ ಆಶೀರ್ವಾದವನ್ನು ಮಾಡಿ ಅಂತಕ್ಕಂಥ ಮನವಿಯನ್ನು ನಿಮ್ಮ ಮುಂದೆ ಸಲ್ಲಿಸ್ತಾ ಇದ್ದೇನೆ.